हलो फ्रेंड्स, वेलकम टू ग्लोबल ऑनलाइन यूनिवर्सिटी। फ्रेंड्स, निम्गेल्ला तिळिदिरुवंते नावु ग्लोबल ऑनलाइन यूनिवर्सिटी वेबसाइट निंद प्रतिदिन वीडियो नीड्तीवि यूजीसी नेट मत्तु सेट एग्जामिनेशन सलुवागि। अदे रीति नावु इंग्लिश मत्तु हिंदी लैंग्वेज नल्ली 20 मॉक टेस्ट सीरीज गळन्नु नीड्ता इद्दीवि हिंदी मत्तु इंग्लिश नल्ली। अदे रीति ಬರುವ ಜೂನ್ 21ರಂದು ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಎಕ್ಸಾಮ್ ಇರೋದ್ರಿಂದ ಹಲವಾರು ವಿದ್ಯಾರ್ಥಿಗಳು ನಮಗೆ ಕಮೆಂಟ್ ಮಾಡಿದ್ರು, ಸರ್ ಕನ್ನಡದಲ್ಲಿಯೂ ಸ್ವಲ್ಪ ವಿಡಿಯೋಗಳನ್ನು ಕೊಡ್ರಿ, ಕನ್ನಡದಲ್ಲಿಯೂ ಸ್ವಲ್ಪ ನಮಗೆ ಮಾಕ್ ಟೆಸ್ಟ್ ಸೀರೀಸ್ಗಳನ್ನು ನೀಡಿದ್ರೆ ಒಳ್ಳೆಯದಾಗುತ್ತೆ ಅಂತ ತುಂಬ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿದ್ರು। ಆ ಕಾರಣದಿಂದ ನಾವು ಕನ್ನಡದಲ್ಲಿಯೂ ಕೂಡ ನಿಮಗೆ ಮಾಕ್ ಟೆಸ್ಟ್ ಸೀರೀಸ್ಗಳನ್ನು ನೀಡಲಿದ್ದೇವೆ। हिंदी मत्तु इंग्लिश नल्ली मॉक टेस्ट सीरीज गळन्नु नीडुवंते इल्लियू कूड ना प्रति वार निमगे एरडु मॉक टेस्ट सीरीज गळन्नु नीडुत्तीवि। अदे रीति इल्लियू कूड 20 मॉक टेस्ट सीरीज गळन्नु निमगे नीडलिद्देवे। ई 20 मॉक टेस्ट सीरीज गळु निमगे पेपर 1 नल्ली हेच्चिन स्कोर अन्नु गळिसलु तुंबा नेरवागुत्तवे। अदे रीति निमगे इंग्लिश मत्तु हिंदी सीरीज नल्लिन मॉक टेस्ट सीरीज गळु बेकागिद्रे नीवु नम्म वेबसाइट नल्ली भेटी कोडबहुदु। फ्रेंड्स, इदु नम्म कन्नड लैंग्वेज नल्लिन मॉक टेस्ट सीरीज गळ ओंदु शेड्यूल आगिदे। इल्लि नावु नम्म कन्नड लैंग्वेज नल्लिन मॉक टेस्ट सीरीज गळु 21/5/2021 रिंद स्टार्ट आग्तवे। 21 रिंद नावु मोदलने मॉक टेस्ट सीरीज गळन्न टीचिंग एप्टिट्यूड मेले नीडलिद्देवे। 23 रिंद रिसर्च एप्टिट्यूड, 25 क्के पूर्ण विषयगळ मेले मॉक टेस्ट सीरीज इरुत्ते। अदे रीति 27 कम्युनिकेशन, 29 कॉम्प्रिहेंशन, 31 पूर्ण विषय मेले इदे रीति ना निमगे 20 मॉक टेस्ट सीरीज नीडलिद्देवे। फ्रेंड्स, अदे रीति मॉक टेस्ट सीरीज निमगे केवल 799 रूपायिगे लभ्यवागलिवे। फ्रेंड्स, नन्न प्रकार ई 20 मॉक टेस्ट सीरीज गळु निमगे पेपर 1 नल्लि हेच्चिन स्कोर अन्नु गळिसलु तुंबा हेल्प माड्तवे। आदरिंद नीवेल्ल कमेंट माडिरोदरिंद नावु कन्नडदल्लि कूड मॉक टेस्ट सीरीज गळन्नु स्टार्ट माड्ता इद्दीवि। हेच्चिन विद्यार्थिगळु इदर लाभवन्न पडेयबेकंत नानु केळ्कोळ्तिदीनि। ओके, अदे रीति इवत्तु नावु केन्नानु टीचिंग एप्टिट्यूड निंद केलवु क्वेश्चन आंसर गळन्नु ಕನ್ನಡದಲ್ಲಿ ಸಿದ್ಧಪಡಿಸಿದಿನಿ ನಿಮಗೋಸ್ಕರ। ಓಕೆ, ನೋಡೋಣ ಕ್ವೆಶ್ಚನ್ಸ್ ನೋಡಿ। ಫ್ರೆಂಡ್ಸ್, ಇಲ್ಲಿ ಮೊದಲನೇ ಕ್ವೆಶ್ಚನ್ ಏನಿದೆ, ಬೋಧನೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸ್ವತಂತ್ರ ವೇರಿಯಬಲ್ ಆಗಿದೆ, ಇಲ್ಲಿ ನೀಡುವ ಆಪ್ಷನ್ ಗಳಲ್ಲಿ ಯಾವುದು ಇಂಡಿಪೆಂಡೆಂಟ್ ವೇರಿಯಬಲ್ ಆಗಿದೆ। ಮೊದಲನೆಯದು ಶಿಕ್ಷಕ, ಆಪ್ಷನ್ ಬಿ ವಿದ್ಯಾರ್ಥಿ, ಆಪ್ಷನ್ ಸಿ ಸಂಸ್ಥೆ, ಆಪ್ಷನ್ ಡಿ ಪೋಷಕರು। फ्रेंड्स, बोधने मत कलिके प्रक्रियेयल्लि यावुदु इल्लि स्वतंत्र वेरियबल आगिदे, आप्शन ए शिक्षक। आदरिंद शिक्षक एंबुदु स्वतंत्र वेरियबल आगिरोदरिंद इल्लि आप्शन ए सरियाद उत्तर। अदे रीति एरडने प्रश्ने, ई केळगिन याव बोधना हंतगळल्लि तरगतिय वातावरणवु साकष्टु मुक्त मत्तु स्वतंत्रवागिरबेकु। आप्शन्स, ऑप्शन ए मेमोरी मट्ट, मेमोरी लेवल, ऑप्शन बी तिलवळिके मट्ट, अंडरस्टैंडिंग लेवल, देन ऑप्शन सी प्रतिफलित मट्ट, रिफ्लेक्टिव लेवल, ऑप्शन डी मेलिन एल्लवु। फ्रेंड्स, बोधने हंतगळल्लि तरगति वातावरणवु मुक्तवागि मत्तु स्वतंत्रवागि याव ओंदु बोधना हंतदल्लि कंडुबरुत्तदे, मेमरी मट्ट, तिळुवळिके हंत मत्तु प्रतिफलित हंत। फ्रेंड्स, इल्लि सरियाद उत्तर प्रतिफलित हंतदल्लि अंद्रे रिफ्लेक्टिव लेवल आफ् टीचिंग नल्लि प्रतिफल इल्लि विद्यार्थिगळिगे ओंदु यावदाद्रु ओंदु समस्येयन्न कोडलागुत्तदे, आ समस्ये मेले अवनिगे उत्तरगळन्नु कंडुहिडियुवंते माडलागुत्तदे। प्रतिफलित मट्ट आप्शन सी इल्लि सरियाद उत्तर। फ्रेंड्स, नेक्स्ट क्वेश्चन, ಹೊಸ ಸನ್ನಿವೇಶದಲ್ಲಿ ಹಿಂದೆ ಕಲಿತ ವಸ್ತುಗಳನ್ನು ಬಳಸುವುದು ಇದಕ್ಕೆ ಏನಂತ ಕರೀತೀವಿ, ಆಪ್ಷನ್ ಎ ಕಾಂಪ್ರಿಹೆನ್ಷನ್, ಆಪ್ಷನ್ ಬಿ ಅಪ್ಲಿಕೇಶನ್, ಆಪ್ಷನ್ ಸಿ ಜ್ಞಾನ, ಆಪ್ಷನ್ ಡಿ ವಿಶ್ಲೇಷಣೆ।
ಫ್ರೆಂಡ್ಸ್ ಯಾವುದೇ ಒಂದು ಹೊಸದಾದ ಸನ್ನಿವೇಶದಲ್ಲಿ ಹಿಂದೆ ಏನು ಕಲ್ತಿರ್ತವಲ್ಲ ಅದನ್ನು ಬಳಸಿಕೊಳ್ಳುವುದಕ್ಕೆ ನಾವೇನಂತ ಕರಿತೀವಿ ಅಪ್ಲಿಕೇಶನ್ ಆಪ್ಷನ್ ಬಿ ಅಪ್ಲಿಕೇಶನ್ ಸರಿಯಾದ ಉತ್ತರ ಈ ಎಲ್ಲ ಉತ್ತರಗಳನ್ನು ನೀವು ನೆನಪಿನಲ್ಲಿಡಬೇಕು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಅರಿವಿನ ಡೊಮೇನ್ನ ವರ್ಗೀಕರಣವನ್ನು ಯಾರು ಪ್ರಸ್ತುತಪಡಿಸಿದ್ದಾರೆ ಕಾಗ್ನಿಟಿವ್ ಡೊಮೇನ್ ಆಪ್ಷನ್ ಎ ಬೆಂಜಮಿನ್ ಎಸ್ ಬ್ಲೂಮ್ ಆಪ್ಷನ್ ಬಿ ಸ್ಕಿನ್ನರ್ ಆಪ್ಷನ್ ಸಿ ಕ್ರಾತ್ವೋಲ್ ಆಪ್ಷನ್ ಡಿ ಸಿಂಪ್ಸನ್ ಫ್ರೆಂಡ್ಸ್ ನಿಮಗೆಲ್ಲ ಗೊತ್ತಿರುವಂತೆ ಅರಿವಿನ ಡೊಮೇನನ್ನು ಕಾಗ್ನಿಟಿವ್ ಡೊಮೇನನ್ನು ಯಾರು ನೀಡಿದ್ದಾರೆ ಎಸ್ ಬೆಂಜಮಿನ್ ಎಸ್ ಬ್ಲೂಮ್ ಸೊ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟವೆಂದರೆ ಫ್ರೆಂಡ್ಸ್ ಇಲ್ಲಿ ಕಾಗ್ನಿಟಿವ್ ಡೊಮೇನ್ನ ಹೈಯೆಸ್ಟ್ ಲೆವೆಲ್ ಯಾವುದು ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟವೆಂದರೆ ಆಪ್ಷನ್ ಎ ಸಂಶ್ಲೇಷಣೆ ಆಪ್ಷನ್ ಬಿ ವಿಶ್ಲೇಷಣೆ ಆಪ್ಷನ್ ಸಿ ಗ್ರಹಿಕೆ ಆಪ್ಷನ್ ಡಿ ಮೌಲ್ಯಮಾಪನ ಫ್ರೆಂಡ್ಸ್ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಮೌಲ್ಯಮಾಪನ ಅಂದರೆ ಇವ್ಯಾಲ್ಯುವೇಷನ್ ಮೌಲ್ಯಮಾಪನ ಎಂಬುದು ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟವಾಗಿದೆ ನೆಕ್ಸ್ಟ್ ಕ್ವಶನ್ ಸರ್ವಾಧಿಕಾರಿ ಮಟ್ಟದಲ್ಲಿ ಬೋಧನೆ ಸರ್ವಾಧಿಕಾರಿ ಮಟ್ಟ ಅಂತಂದರೆ ಅಥಾರಿಟೇರಿಯನ್ ಲೆವೆಲ್ ಸರ್ವಾಧಿಕಾರಿ ಮಟ್ಟದಲ್ಲಿ ಬೋಧನೆ ಎಂಬುದು ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ ಆಪ್ಷನ್ ಬಿ ಮಕ್ಕಳ ಕೇಂದ್ರಿತ ಆಪ್ಷನ್ ಸಿ ಮುಖ್ಯೋಪಾಧ್ಯಾಯ ಕೇಂದ್ರಿತ ಆಪ್ಷನ್ ಡಿ ಅನುಭವ ಆಧಾರಿತ ಫ್ರೆಂಡ್ಸ್ ಸರ್ವಾಧಿಕಾರ ಮಟ್ಟದಲ್ಲಿ ಅಂದರೆ ಅಥಾರಿಟೇರಿಯನ್ ಲೆವೆಲ್ ಆಫ್ ಟೀಚಿಂಗ್ನಲ್ಲಿ ಯಾವಾಗಲೂ ಶಿಕ್ಷಕ ತನ್ನ ಸ್ಥಾನವನ್ನು ಕಾಪಾಡಲು ಪ್ರಯತ್ನಿಸ್ತಾನೆ ಅವನು ಒಂದು ವಿದ್ಯಾರ್ಥಿಗಳ ಮೇಲೆ ಒಂದು ಡಾಮಿನೆನ್ಸ್ ಪಡಿಬೇಕಂತೇಳಿ ಪ್ರಯತ್ನವನ್ನು ಪಡ್ತಾನೆ ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ ಸರಿಯಾದ ಉತ್ತರ ಅದೇ ರೀತಿ ಮುಂದೆ ಬರುವ ಪ್ರಶ್ನೆ ಬೌದ್ಧಿಕ ಕೌಶಲ್ಯಗಳನ್ನು ಪ್ರತಿಬಿಂಬಿಸುವುದು ಆಪ್ಷನ್ ಎ ಕಾಗ್ನಿಟಿವ್ ಡೊಮೇನ್ ಆಪ್ಷನ್ ಬಿ ಅಫೆಕ್ಟಿವ್ ಡೊಮೇನ್ ಆಪ್ಷನ್ ಸಿ ಸೈಕೋಮೋಟರ್ ಡೊಮೇನ್ ಮೇಲಿನ ಎಲ್ಲವೂ ಫ್ರೆಂಡ್ಸ್ ಯಾವುದರಲ್ಲಿ ಸರಿಯಾದ ಉತ್ತರ ಬೌದ್ಧಿಕ ಕೌಶಲ್ಯಗಳನ್ನು ಪ್ರತಿಬಿಂಬಿಸುವಂಥದ್ದು ಆಪ್ಷನ್ ಎ ಕಾಗ್ನಿಟಿವ್ ಡೊಮೇನ್ ಇದು ಸರಿಯಾದ ಉತ್ತರ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಬೋಧನೆಯು ಟೀಚಿಂಗ್ ಈಸ್ ಆಪ್ಷನ್ ಎ ಪರಿಕಲ್ಪನೆಗಳ ಜ್ಞಾನ ಆಪ್ಷನ್ ಬಿ ಬೋಧನಾ ಕೌಶಲ್ಯಗಳು ಆಪ್ಷನ್ ಸಿ ಮೇಲಿನ ಎಲ್ಲವು ಸಾರಿ ಆಪ್ಷನ್ ಸಿ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ್ಯಗಳು ಆಪ್ಷನ್ ಡಿ ಮೇಲಿನ ಎಲ್ಲ ಪಾಂಡಿತ್ಯವನ್ನು ಆಧರಿಸಿದೆ ಫ್ರೆಂಡ್ಸ್ ಬೋಧನೆ ಎಂಬುದು ನಮಗೆ ಪರಿಕಲ್ಪನೆಗಳ ಜ್ಞಾನವನ್ನು ನೀಡ್ತದೆ ವಿಶಿಷ್ಟ ಬೋಧನಾ ಕೌಶಲ್ಯಗಳನ್ನು ನಾವು ಕಲಿತುಕೊಳ್ಬೋದು ನಮಗೆ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ್ಯ ಬೆಳೀತದೆ ಆದ್ದರಿಂದ ಮೇಲಿನ ಎಲ್ಲ ಪಾಂಡಿತ್ಯವನ್ನು ಆಧರಿಸಿದೆ ಅಂತ ನಾವು ಹೇಳ್ಬೋದು ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರವು ಆಪ್ಷನ್ ಡಿ ಅದೇ ರೀತಿ ಮುಂದೆ ಬರುವ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಅರಿವಿನ ಡೊಮೇನ್ನ ಉದಾಹರಣೆಯಾಗಿ ಉಲ್ಲೇಖಿಸಬಹುದು ಆಪ್ಷನ್ ಎ ಒಂದು ನಿರ್ದಿಷ್ಟ ವಿಷಯವನ್ನು ವಿವರಿಸಿ ಆಪ್ಷನ್ ಬಿ ಫಿಲ್ಮ್ ಛಾಯಾಗ್ರಹಣದ ಚಲನಚಿತ್ರವನ್ನು ಅಭಿವೃದ್ಧಿಪಡಿಸಿ ಆಪ್ಷನ್ ಸಿ ಪ್ರಬಂಧವನ್ನು ಟೈಪ್ ಮಾಡುವುದು ಆಪ್ಷನ್ ಡಿ ನಿರ್ವಹಣೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು ಫ್ರೆಂಡ್ಸ್ ಯಾವುದು ನಮಗೆ ಬೆಂಜಮಿನ್ ಬ್ಲೂಮ್ನವರ ಕಾಗ್ನಿಟಿವ್ ಡೊಮೇನ್ಗೆ ಎಕ್ಸಾಂಪಲ್ ಆಗಿದೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಯಾವುದೇ ಒಂದು ನಿರ್ದಿಷ್ಟ ವಿಷಯವನ್ನು ತೆಗೆದುಕೊಂಡು ಅದರ ಬಗ್ಗೆ ವಿವರಣೆ ನೀಡುವುದು ಅದೇ ರೀತಿ ಮುಂದೆ ಬರುವ ಪ್ರಶ್ನೆ ಸಣ್ಣ ತರಗತಿಗಳೊಂದಿಗೆ ಶಿಕ್ಷಕರು ಹೆಚ್ಚು ಯಾವ ಸಮರ್ಥರಾಗಿದ್ದಾರೆ ಆಪ್ಷನ್ ಎ ಕಲಿಕೆಯ ಸಮಸ್ಯೆಗಳನ್ನು ಗುರುತಿಸಲು ಆಪ್ಷನ್ ಬಿ ವೈಯಕ್ತಿಕ ಗಮನವನ್ನು ನೀಡಿ ಆಪ್ಷನ್ ಸಿ ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ವ್ಯತ್ಯಾಸಗಳಿಗೆ ಸೂಚನೆಯನ್ನು ಹೊಂದಿಸಿ ಆಪ್ಷನ್ ಡಿ ಮೇಲಿನ ಎಲ್ಲವು ಫ್ರೆಂಡ್ಸ್ ಸಣ್ಣ ತರಗತಿಗಳೊಂದಿಗೆ ವಿತ್ ವೆರಿ ಲೆಸ್ ನಂಬರ್ ಆಫ್ ಸ್ಟೂಡೆಂಟ್ಸ್ ತುಂಬ ಕಡಿಮೆ ಜನ ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರು ಯಾವುದಕ್ಕೆ ಹೆಚ್ಚು ಸಮರ್ಥರಾಗಿರ್ತಾರಪ್ಪ ಅಂತಂದರೆ ಅವರು ವಿದ್ಯಾರ್ಥಿಗಳಲ್ಲಿರುವ ಕಲಿಕೆಯ ಸಲ್ಲಿನ ಸಮಸ್ಯೆಗಳನ್ನು ಗುರುತಿಸಬಹುದು ವಿದ್ಯಾರ್ಥಿಗಳ ಸಂಖ್ಯೆ ತೀರಾ ಕಡಿಮೆ ಇರುವುದರಿಂದ ಪ್ರತಿ ವಿದ್ಯಾರ್ಥಿ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬಹುದು ಅದೇ ರೀತಿ ಬೇರೆ ಬೇರೆ ವಿದ್ಯಾರ್ಥಿಗಳಲ್ಲಿ
ವ್ಯತ್ಯಾಸಗಳನ್ನು ಗುರುತಿಸಿ ಅವರಿಗೆ ಸೂಚನೆಗಳನ್ನು ಕೂಡ ನೀಡಬಹುದು. ಆದ್ದರಿಂದ ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲ ಎಂಬುದು ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಮುಂದೆ ಬರುವ ಪ್ರಶ್ನೆ, ಬೋಧನೆಗೆ ಮೊದಲು ಶಿಕ್ಷಕರು ಏನು ಮಾಡುತ್ತಾರೆ? ಬಿಫೋರ್ ಟೀಚಿಂಗ್ ಅಸ್ ಟೀಚರ್ಸ್ ವರ್ಕ್ ಈಸ್, ಓಕೆ, ಬೋಧನೆಗಿಂತ ಮೊದಲು ಶಿಕ್ಷಕರು ಏನು ಮಾಡಬೇಕು? ಆಪ್ಷನ್ ಎ ಉದ್ದೇಶಗಳ ಗುರುತಿಸುವಿಕೆ, ಆಪ್ಷನ್ ಬಿ ಬೋಧನಾ ಪಾಠ ಯೋಜನೆ ಸಿದ್ಧತೆ, ಆಪ್ಷನ್ ಸಿ ವಿದ್ಯಾರ್ಥಿಗಳ ಆಸಕ್ತಿಯನ್ನು ತಿಳಿದುಕೊಳ್ಳುವುದು, ಆಪ್ಷನ್ ಡಿ ಮೇಲಿನ ಎಲ್ಲ. ಫ್ರೆಂಡ್ಸ್, ಬೋಧನೆಗಿಂತ ಮೊದಲು ಯಾವುದೇ ಒಬ್ಬ ಶಿಕ್ಷಕ ಮೊದಲು ಉದ್ದೇಶಗಳನ್ನು ಗುರುತಿಸಬೇಕು, ಅದೇ ರೀತಿ ಲೆಸನ್ ಪ್ಲ್ಯಾನನ್ನು ತಯಾರು ಮಾಡಬೇಕು. ಈ ಲೆಸನ್ ಪ್ಲ್ಯಾನ್ಗೆ ನಾವು ಏನಂತೀವಿ? ಬೋಧನಾ ಪಾಠ ಯೋಜನೆ. ಅದೇ ರೀತಿ ವಿದ್ಯಾರ್ಥಿಗಳಲ್ಲಿರುವ ಇಂಟ್ರೆಸ್ಟನ್ನು ಗುರುತಿಸಬೇಕು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರವು ಮೇಲಿನ ಎಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿ ಮುಂದೆ ಬರುವ ಪ್ರಶ್ನೆ, ಒಬ್ಬ ಶಿಕ್ಷಕನು ಆಪ್ಷನ್ ಎ ತನ್ನ ವಿಷಯವನ್ನು ಚೆನ್ನಾಗಿ ತಿಳಿದಿದ್ದರೆ ಮಾತ್ರ ಯಶಸ್ವಿಯಾಗ್ತಾನೆ, ಆಪ್ಷನ್ ಬಿ ಶೇಕಡಾ ಫಲಿತಾಂಶವನ್ನು ನೀಡುತ್ತದೆ, ಆಪ್ಷನ್ ಸಿ ವಿದ್ಯಾರ್ಥಿಗಳನ್ನು ತಲುಪಬಹುದು, ಆಪ್ಷನ್ ಡಿ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಪತ್ರಿಕೆಗಳನ್ನು ಪ್ರಕಟಿಸುವುದರ ಮೂಲಕ. ಫ್ರೆಂಡ್ಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಯಾವುದೇ ಒಬ್ಬ ಶಿಕ್ಷಕ ಆತ ಕಲಿಸುವ ವಿಷಯದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರಬೇಕು, ಆವಾಗ ಮಾತ್ರ ಆ ಶಿಕ್ಷಕ ಯಶಸ್ವಿಯಾಗ್ತಾನೆ ಅಂತ ನಾವು ಹೇಳಬಹುದು. ಆದ್ದರಿಂದ ಇಲ್ಲಿ ಆಪ್ಷನ್ ಎ ಎಂಬುದು ಸರಿಯಾದ ಉತ್ತರವಾಗಿರುತ್ತದೆ. ಮುಂದೆ ಬರುವ ಪ್ರಶ್ನೆ, ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗಬಹುದು, ಆಪ್ಷನ್ ಎ ವಿಷಯವು ಅಮೂರ್ತವಾಗಿದ್ದರೆ, ಆಪ್ಷನ್ ಬಿ ವಿಷಯವು ವಿವರಣಾತ್ಮಕವಾಗಿದ್ದರೆ, ಆಪ್ಷನ್ ಸಿ ಮಾಧ್ಯಮವು ಹಿಂದಿ ಭಾಷೆಯಲ್ಲಿದ್ದರೆ, ಆಪ್ಷನ್ ಡಿ ವಿಷಯವನ್ನು ಉತ್ತಮ ಮುದ್ರಣದ ಮೂಲಕ ಪ್ರಸ್ತುತಪಡಿಸಲಾಗುತ್ತದೆ. ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗುವುದು ಯಾವಾಗ? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಯಾವ ವಿಷಯ ಏನಾಗಿರಬೇಕು? ವಿವರಣಾತ್ಮಕವಾಗಿರಬೇಕು. ವಿಷಯವನ್ನು ಯಾವುದೇ ಒಂದು ವಿಷಯದ ಬಗ್ಗೆ ವಿವರಣೆಯಾಗಿ ವಿವರಿಸಬೇಕು, ಆವಾಗ ಮಾತ್ರ ಪುಸ್ತಕಗಳು ಸಂವಹನದ ಪ್ರಬಲ ಮೂಲಗಳು ಆಗ್ತವೆ ಅಂತ ನಾವು ಹೇಳಬಹುದು. ಅದೇ ರೀತಿ ಮುಂದೆ ಬರುವ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬೋಧನೆಯ ಮುಖ್ಯ ಉದ್ದೇಶ, ಮೇನ್ ಆಬ್ಜೆಕ್ಟಿವ್ ಆಫ್ ಟೀಚಿಂಗ್? ಆಪ್ಷನ್ ಎ ಪಠ್ಯಕ್ರಮಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಲು, ಆಪ್ಷನ್ ಬಿ ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ಸಿದ್ಧಪಡಿಸುವುದು, ಆಪ್ಷನ್ ಸಿ ಉದ್ಯೋಗ ಪಡೆಯಲು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದು, ಆಪ್ಷನ್ ಡಿ ವಿದ್ಯಾರ್ಥಿಗಳ ಆಲೋಚನಾ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವುದು. ಫ್ರೆಂಡ್ಸ್, ಯಾವುದು ಬೋಧನೆಯ ಮುಖ್ಯ ಉದ್ದೇಶ ಆಗಿರ್ತದೆ? ಬೋಧನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ಸಿದ್ಧಪಡಿಸುವುದಲ್ಲ, ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಒದಗಿಸಲು ಸಲಹೆ ನೀಡುವುದಲ್ಲ, ಬದಲಾಗಿ ವಿದ್ಯಾರ್ಥಿಗಳಲ್ಲಿ ಆಲೋಚನಾ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಬೇಕು, ಯಾವುದೇ ಒಬ್ಬ ಸ್ಟೂಡೆಂಟ್ನ ಓವರ್ಆಲ್ ಡೆವಲಪ್ಮೆಂಟ್ಗಾಗಿ ಕೆಲಸ ಮಾಡಬೇಕು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ವಿದ್ಯಾರ್ಥಿಗಳ ಆಲೋಚನಾ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವುದು. ಅದೇ ರೀತಿ ಮುಂದಿನ ಪ್ರಶ್ನೆ, ಆದರ್ಶ ಶಿಕ್ಷಕ ಆಪ್ಷನ್ ಎ ತರಗತಿಯಲ್ಲಿ ಇಡೀ ಪಠ್ಯಕ್ರಮವನ್ನು ಒಳಗೊಳ್ಳುತ್ತದೆ, ಆಪ್ಷನ್ ಬಿ ತನ್ನ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಸಹಾಯ ಮಾಡುತ್ತದೆ, ಆಪ್ಷನ್ ಸಿ ಒಬ್ಬ ಸ್ನೇಹಿತ ದಾರ್ಶನಿಕ ಮತ್ತು ಮಾರ್ಗದರ್ಶಿ, ಆಪ್ಷನ್ ಡಿ ಕಟ್ಟುನಿಟ್ಟಾದ ಶಿಸ್ತು. ಫ್ರೆಂಡ್ಸ್, ಇಲ್ಲಿ ಸರಿಯಾದ ಉತ್ತರ ಒಬ್ಬ ಆದರ್ಶ ಶಿಕ್ಷಕ ಯಾವಾಗಲೂ ಒಬ್ಬ ಸ್ನೇಹಿತ ಆಗಿರ್ತಾನೆ, ದಾರ್ಶನಿಕ ಮತ್ತು ಮಾರ್ಗದರ್ಶಿ ಆಗಿರ್ತಾನೆ ಅಂತ ನಾವು ಹೇಳ್ಬೋದು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ. ಫ್ರೆಂಡ್ಸ್, ಥ್ಯಾಂಕ್ ಯು ವೆರಿ ಮಚ್. ಇದೇ ರೀತಿ ನಾನು ಕನ್ನಡದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡಲು ಪ್ರಯತ್ನ ಪಡ್ತೀನಿ. ಅದೇ ರೀತಿ ನೀವು ನಿಮಗೆ ಮುಂದೆ ಬರುವ ಕೆಸೆಟ್ ಎಕ್ಸಾಮಿನೇಷನ್ಗಾಗಿ ನಮ್ಮ 20 ಮಾಕ್ ಟೆಸ್ಟ್ ಸೀರೀಸ್ಗಳು ನಿಮಗೆ ಹೆಲ್ಪ್ ಮಾಡ್ತವೆ. ಆದ್ದರಿಂದ ನೀವೆಲ್ಲ ಈ ಮಾಕ್ ಟೆಸ್ಟ್ ಸೀರೀಸ್ಗಳಿಗೆ ದಾಖಲಾಗಬೇಕು.